ಹಾಯ್ ಫ್ರೆಂಡ್ಸ್, ಸಾವಿತ್ರಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಗರ್ಭಾಶಯ ಅಂದರೆ ಯೂಟ್ರಸ್ನ ಆರೋಗ್ಯವನ್ನು ಹೇಗೆ ಸುಧಾರಿಸುವುದು ಅಂತ ಹೇಳ್ತೀನಿ. ಅದು ಕೂಡ ನೈಸರ್ಗಿಕವಾಗಿ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಗರ್ಭಾಶಯಗಳನ್ನು ಸುರಕ್ಷಿತವಾಗಿ ಇಟ್ಕೋಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಯಾರು ಕೂಡ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ನಾನು ಕೇಳೋದಿಷ್ಟೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಚಾನಲನ್ನು. ಯಾಕಂದರೆ ನೀವು ಮಾಡೋ ಸಬ್ಸ್ಕ್ರೈಬ್ಸು, ಲೈಕು, ಶೇರ್ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಟ್ ಆಗಿರುತ್ತದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಗರ್ಭಾಶಯ ಅಂದರೆ ಯೂಟ್ರಸ್ಸನ್ನು ಹೇಗೆ ಆರೋಗ್ಯವಾಗಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ PCOD, PCOS, ಫೈಬ್ರಾಯ್ಡ್ಸ್ನಂತಹ ಅನೇಕ ಗರ್ಭಾಶಯ ಸಂಬಂಧಿಸಿದಂತಹ ಕಾಯಿಲೆಗಳು ಕಾಣಿಸ್ಕೊಳ್ತಾ ಇದೆ. ಅದಕ್ಕೆ ಎಚ್ಚರಿಕೆಯಿಂದ ಈ ತರಹದ ಕಾಯಿಲೆಗಳ ಆರಂಭಿಕ ಹಂತದಲ್ಲಿ ನಾವು ಹೇಳೋ ಥರ ಮನೆ ಬಳಕೆ ವಸ್ತುಗಳನ್ನು ಮನೆ ಮದ್ದಾಗಿ ಬಳಸುವುದರಿಂದಾಗಿ ನಿಮ್ಮ ಗರ್ಭಾಶಯವನ್ನು ಆರೋಗ್ಯವಾಗಿ ಇಟ್ಕೋಬಹುದಾಗಿರ್ತದೆ. ಮೊದಲನೆಯದು ನಿಂಬೆಹಣ್ಣು. ಇದರಲ್ಲಿ ವಿಟಮಿನ್ C ಇಂದ ಸಮೃದ್ಧವಾಗಿದ್ದು ನಿಮ್ಮ ಗರ್ಭಾಶಯದ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಇದು ಸಹಾಯ ಮಾಡುತ್ತದೆ. ಎರಡನೆಯದು ಹಸಿರು ಸೊಪ್ಪು. ಹಸಿರು ಎಲೆಗಳಲ್ಲಿರುವಂತಹ ಪೋಷಕಾಂಶಗಳು ಹಾಗೂ ಫೋಲಿಕ್ ಆಮ್ಲವು ಇದು ಗರ್ಭಾಶಯದ ಅಂಡಾಣುಗಳ ಆರೋಗ್ಯಕ್ಕೆ ಸಹಾಯಕವಾಗಿದೆ. ಮೂರನೆಯದು ಡ್ರೈ ಫ್ರೂಟ್ಸ್ಗಳು. ಅದರಲ್ಲಿ ಬಾದಾಮಿ, ಅಗಸೆ ಬೀಜಗಳು ಮತ್ತು ಗೋಡಂಬಿ ಬೀಜಗಳನ್ನು ಸೇವಿಸಿ, ಏಕೆಂದರೆ ಅವುಗಳಲ್ಲಿ ಒಮೆಗಾ 3 ಕೊಬ್ಬಿನಾಮ್ಲಗಳಲ್ಲಿ ಸಮೃದ್ಧವಾಗಿದ್ದು ಗರ್ಭಾಶಯದ ಕ್ಯಾನ್ಸರನ್ನು ತಡೆಯಲು ಸಹಾಯಕವಾಗಿದೆ. ಐದನೇದು ಫೈಬರ್ ಭರಿತ ಆಹಾರಗಳು. ಈ ಫೈಬರ್ ಭರಿತ ಆಹಾರಗಳು ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಅತಿಯಾದ ಈಸ್ಟ್ರೋಜನನ್ನು ಕಡಿಮೆ ಮಾಡುತ್ತದೆ ಮತ್ತು ಗರ್ಭಾಶಯದ ಫೈಬ್ರಾಯ್ಡ್ಗಳ ರಚನೆಗಳನ್ನು, ಅಂದರೆ ಫೈಬ್ರಾಯ್ಡ್ಸ್ ಗಡ್ಡೆಗಳನ್ನು ಉಂಟಾಗುವುದನ್ನು ತಡೆಯುತ್ತದೆ. ಅವುಗಳಲ್ಲಿ ಅತಿ ಹೆಚ್ಚಾಗಿ ಫೈಬರ್ ಭರಿತ ಆಹಾರಗಳೆಂದರೆ ಬಾಳೆಹಣ್ಣು, ಸೀಬೆಹಣ್ಣು, ಪಪ್ಪಾಯ, ಗೆಣಸು, ಕೆಂಪು ಅಕ್ಕಿ, ಗೋಧಿ, ರಾಗಿ, ಹೆಸರು ಕಾಳುಗಳು, ಬಟಾಣಿ ಕಾಳುಗಳಂತಹ ಫೈಬರ್ ಭರಿತ ಆಹಾರಗಳನ್ನು ಸೇರಿಸುವುದು ಉತ್ತಮವಾಗಿರುತ್ತದೆ. ಆರನೇದು ಗೆಡ್ಡೆಗಳ ತರಹ ಇರುವಂತಹ ತರಕಾರಿಗಳು, ಅಂದರೆ ನವಿಲುಕೋಸು, ಆಲೂಗೆಡ್ಡೆ, ಈ ತರಹಗಳು. ಇವುಗಳಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ವಿಟಮಿನ್ಸ್ಗಳಿಂದ ಸಮೃದ್ಧವಾಗಿರುವುದರಿಂದ ಈ ತರಕಾರಿ